ಮ್ಯೂಟೇಷನ್ ಬ್ರೀಡಿಂಗ್ ಅಥವಾ ಉತ್ಪರಿವರ್ತನೆಯನ್ನು ಬಳಸಿಕೊಂಡು ಸಸ್ಯಗಳ ತಳಿ ಅಭಿವೃದ್ಧಿ ಮಾಡೋದು. It is the technique of inducing genetic changes in a plant using artificial technique. ಕೃತಕ ರೀತಿಯಲ್ಲಿ ಸಸ್ಯಗಳಲ್ಲಿ ಉತ್ಪರಿವರ್ತನೆಯನ್ನು ಉಂಟು ಮಾಡಿ ಅವುಗಳಲ್ಲಿ ಆನುವಂಶೀಯ ಬದಲಾವಣೆಗಳನ್ನು ತರೋದು. ನಿಸರ್ಗದಲ್ಲಿಯೂ ಕೂಡ ಉತ್ಪರಿವರ್ತನೆ ಉಂಟಾಗುತ್ತೆ, ಆದರೆ ಅದು ಸಾಕಷ್ಟು ಸಮಯ ತೆಗೆದುಕೊಳ್ಳುತ್ತೆ. ಆದರೆ ಇವತ್ತು ಕೃತಕವಾಗಿ ಬೇಗ ಸಸ್ಯಗಳಲ್ಲಿ ಈ ಒಂದು ಬದಲಾವಣೆಗಳನ್ನು ತರೋದಕ್ಕೆ ಸಾಧ್ಯವಿದೆ. ಈ ಉತ್ಪರಿವರ್ತನೆಯನ್ನು ಸಸ್ಯಗಳಲ್ಲಿ ಉಂಟು ಮಾಡೋದಕ್ಕೆ ಕೆಲವು ವಸ್ತುಗಳನ್ನು ಬಳಸಲಾಗುತ್ತೆ. ಅವುಗಳಿಗೆ ಉತ್ಪರಿವರ್ತಕಗಳು, ಮ್ಯೂಟಾಜೆನ್ಸ್ ಅಂತ ಕರೆಯಲಾಗುತ್ತೆ. ಈ ಉತ್ಪರಿವರ್ತಕಗಳು ರಾಸಾಯನಿಕ ರೂಪದಲ್ಲಿರ್ಬೋದು ಅಥವಾ ಭೌತಿಕವಾದಂಥ ಉತ್ಪರಿವರ್ತಕಗಳಾಗ್ಬೋದು. ಉದಾಹರಣೆಗೆ ಅತ್ಯಂತ ಹೆಚ್ಚು ಬಳಕೆಯಲ್ಲಿರುವಂಥ ರಾಸಾಯನಿಕ ಉತ್ಪರಿವರ್ತಕ ಯಾವುದು ಅಂತಂದರೆ ಕಾಲ್ಚಿಸೀನ್ ಅನ್ನುವಂಥ ಒಂದು ರಾಸಾಯನಿಕ. ಈ ಕಾಲ್ಚಿಸೀನನ್ನು ಲಿಲಿಯೇಸಿ ಕುಟುಂಬಕ್ಕೆ ಸೇರಿದ, ಈರುಳ್ಳಿ ಕುಟುಂಬಕ್ಕೆ ಸೇರಿದ ಕಾಲ್ಚಿಸಿಯಮ್ ಆಟಮ್ನೇಲ್ ಅನ್ನುವಂಥ ಒಂದು ಸಸ್ಯದಿಂದ ಪಡೆಯಲಾಗುತ್ತೆ. ಇದರ ವೈಶಿಷ್ಟ್ಯ ಏನು ಅಂತಂದರೆ, ಈ ಒಂದು ರಾಸಾಯನಿಕವನ್ನು ಸಸ್ಯಗಳಿಗೆ ಒದಗಿಸುವುದರಿಂದ ಅವುಗಳಲ್ಲಿ ಕೋಶ ವಿಭಜನೆ ಕ್ರಿಯೆಯಲ್ಲಿ ಬದಲಾವಣೆ ಉಂಟಾಗುತ್ತೆ. ವರ್ಣತಂತುಗಳ ಸಂಖ್ಯೆಯಲ್ಲಿ ಏರ್ಪೇರಾಗುತ್ತೆ. ಹಾಗಾಗಿ ಆನುವಂಶೀಯ ಬದಲಾವಣೆಗಳು ಉಂಟಾಗುತ್ತೆ. ಭೌತಿಕವಾದಂಥ ಉತ್ಪರಿವರ್ತನೆಗಳು ಅಂತಂದರೆ ರೇಡಿಯೇಷನ್ಗಳು, ವಿಕಿರಣ ವಸ್ತುಗಳು. ನಾನ್ ಅಯನೈಸಿಂಗ್ ವಿಕಿರಣ ವಸ್ತು ಇರ್ಬೋದು ಅಥವಾ ಅಯನೈಸಿಂಗ್ ವಿಕಿರಣ ವಸ್ತು ಇರ್ಬೋದು. ಉದಾಹರಣೆಗೆ ಎಕ್ಸ್ರೇ ಮತ್ತು ಗ್ಯಾಮಾ ರೇ ನಾನ್ ಅಯನೈಸಿಂಗ್ ಬಗೆಯ ವಿಕಿರಣಗಳು. ಅಲ್ಟ್ರಾವೈಲೆಟ್ ಕಿರಣಗಳು ಅಯನೈಸಿಂಗ್ ಬಗೆಯ ವಿಕಿರಣ. ಸಣ್ಣ ಪ್ರಮಾಣದಲ್ಲಿ, ಅತ್ಯಂತ ಸಣ್ಣ ಪ್ರಮಾಣದಲ್ಲಿ ಸಸ್ಯಗಳನ್ನು ಈ ವಿಕಿರಣಗಳಿಗೆ ಒಡ್ಡುವುದರಿಂದ ಅವುಗಳಲ್ಲಿ ಆನುವಂಶೀಯ ಬದಲಾವಣೆಗಳನ್ನು, ಆನುವಂಶೀಯ ವಸ್ತುವಿನಲ್ಲಿ ಬದಲಾವಣೆಯನ್ನು ತರೋದಕ್ಕೆ ಸಾಧ್ಯ ಇದೆ. ಈ ರೀತಿಯ ಬದಲಾವಣೆಗಳನ್ನು ಅನೇಕ ಬಗೆಯ ಸಸ್ಯಗಳಲ್ಲಿ, ವಿಶೇಷವಾಗಿ ಕ್ಯಾರೆಟ್, ಟೊಮ್ಯಾಟೊ, ಪಂಪ್ಕಿನ್, ಸ್ಪೈನಾಚ್, ಲೆಗ್ಯೂಮ್, ಬೆಂಡೆ ಮುಂತಾದ ಅನೇಕ ಆಹಾರ ಸಸ್ಯಗಳಲ್ಲಿ ಉತ್ಪರಿವರ್ತನೆಯ ಮೂಲಕ ಬದಲಾವಣೆಗಳನ್ನು ತಂದು ಹೊಸ ತಳಿಗಳನ್ನು ಅಭಿವೃದ್ಧಿಪಡಿಸಲಾಗಿದೆ.